नमस्ते विद्यार्थी कळेद अवधियल्लि प्रथम पीयूसी विषय इतिहास विषय के संबंध पट्टंग इतिहास पदद अर्थ वाक्यगळ बग्गे तिळ्कोंडिद्दीवि इवत्तिन अवधियल्लि इतिहास अध्ययनद प्रमुख ऐनप्प अंद्र महत्व अथवा प्रयोजनद बग्गे तिळ्कोळ्ळोण नोड्रि इवत्तिन आधुनिक क्षेत्रदल्लि इतिहास ऐनप्प अंद्र प्रतियोंदु क्षेत्रदल्लि कूड तन्नदे आदंत महत्वव होंदिद्दु ऐनप्प अंद्र महत्व ई केळगिनंते इति नोड्रि इतिहास अध्ययन महत्व यहा क्षेत्र आगे अंत ना तेजा इतिहास गतकाल घटने स्मरण धार्मिक सहिष्णुत बोधने स्फूर्त कार्यवहति देशाभिमान मूडस्थित इतिहास अध्ययन समाज विज्ञान प्रयोजन शाले कार्यवहित इतिहास अध्ययन इन उदात ध्येयूड बेस्थिति इतिहास अध्ययन नम दृष्टिकोन विशालगोस्थित अभी गमन विश्व शांतिया मूडस्थित वृत्तिपर उपयोग पूर्वाग्रह होगलास्तु इतिहास अध्ययन प्रमुख ऐनप प्रयोजन अथवा लक्षण अथवा महत्व अभी गमनस्ब मोदी ना तक इतिहास गतकाल घटने स्मरण आगे हम इतिहास नमग गतकाल घटने स्मरण आगे अंत ना तक इतिहास मानवन एला आयाम अथवा चटविक अध्ययन जो हिंदी अथवा इतिहास बहुत महान व्यक्ति साधने को बे सुख दुख नो नली बे अध्ययन जो ऐनप्र मानवन ऐन रि ज्ञानव ऐनमती अभिवृद्धिगोल जो अदान पुनः नेप कार्यवती संबंध पट्टंग इतिहासकारल डूरनवर गतकाल घटने स्मरण के संबंध व्याख्यवे ऐनप्र नोर वो देश गतकाल व्यक्तिया स्मृति स्मृति हादरे अदर चिंत स्वास्थ्य कूड़ा होते याकंद्र वो मनुष्य ऐनप्र नेपु जीवन दुद्धकूश्यवो अदे रीति देश इतिहास कूड़ा मनुष्य ऐन रि अव अथवा नेप अथवा स्मृति अवश्य अंत है नावि गमनस्बन बुद्धिशक्ति बेवण हंत अभिवृद्धिपड़स्थित अव अभिप्राय विल डूरन अवी गमनस्बू मत इतिहासकार हेस मूनवर कूड़ा इतिहास अध्ययन ऐनप अंद्र स्मरणीय बैठे अथवा गतकाल घटने स्मरण कुे तमदे व्याख्यार ऐनप्र व्यक्ति नेपुद मनुकुल के इतिहास अवश्य यह रीति इतिहास अध्ययन महत्व कुे हेस मूनवर नोड़ व्यक्ति ऐन रि नेपु मुख्यवो जीवन अदे रीतिया ऐन रि इतिहास अध्ययन कूड़ा मनुष्य जीवन अविभाज्य अंग एनवंत हेस मूनवर नावि गमन इन इतिहास ऐनप्र धार्मिक सहिष्णुत बोधस्त नोड़ भारत अथवा इतिहास अध्ययन ना ऐनमंद्र वो समाज में शांति सुव्यवस्थेन कायदुकोळ्ळबेकु अथवा कापाडिकोळ्ळबेकंद्र यावुदु मुख्यवंद्र धार्मिक सहिष्णुते बहळष्टु प्रभाववन्न बीरुत्तिदे अन्नोदन्न नाविल्लि गमनिसबहुदु याकप्पंद्र भारतवन्न नावु सर्व धर्मगळ नाडु अंत हेळि करितेवि ಭಾರತವನ್ನ ಸರ್ವ ಧರ್ಮಗಳ ನಾಡು ಅಂದ್ರೆನ್ರಿ ಇಲ್ಲಿ ಸಾಕಷ್ಟು ಏನಪ್ಪ ಅಂದ್ರ ಧರ್ಮಗಳು ಏನಾಗ್ಯಾವಪ್ಪ ಅಂದ್ರ ವಾಸ ಅಥವಾ ನೆಲೆಯನ್ನ ಮಾಡ್ತವ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು ಯಾಕಪ್ಪ ಅಂದ್ರ ಈ ಧಾರ್ಮಿಕ ಅಸಹಿಷ್ಣುತೆ ಇದ್ರ ಸಮಾಜದಲ್ಲಿ ಶಾಂತಿ ಹದಗೆಡತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು ಯಾಕಂದ್ರೆ ಸಮಾಜದಲ್ಲಿ ಶಾಂತಿಯನ್ನ ಕಾಯ್ದುಕೊಳ್ಳುವುದಕ್ಕೆ ಇತಿಹಾಸದ ಅಧ್ಯಯನ ಬೇಕು ಅಂತ ಹೇಳಿ ಇತಿಹಾಸಕಾರರು ಅಭಿಪ್ರಾಯ ಪಟ್ಟರು ಯಾಕಪ್ಪ ಅಂದ್ರ ಇತಿಹಾಸದ ಪುಟಗಳನ್ನು ಗಮನಿಸಿದಾಗ ಧಾರ್ಮಿಕ ಮುಖಂಡರಾಗಿರುವಂತ ಯೇಸು ಕ್ರಿಸ್ತ ಇರಬಹುದು ಆಚಾರ್ಯತ್ರಯರಾದಂತ ಶಂಕರಾಚಾರ್ಯ ಮಧ್ವಾಚಾರ್ಯ ರಾಮಾನುಜಾಚಾರ್ಯ ಬಸವಣ್ಣ ಭಕ್ತಿ ಪಂಥ ಚಳವಳಿಯಲ್ಲಿ ಬರುವಂತ ಗುರುನಾನಕ್ ಮೀರಾಬಾಯಿ ಕಬೀರದಾಸ್ ಹಿಂಗ ಸಾಕಷ್ಟು ಮಹನೀಯರು ಏನು ಮಾಡಿದ್ರಪ್ಪ ಅಂದ್ರ ತಮ್ಮ ಬೋಧನೆಗಳ ಮುಖಾಂತರ ಏನಪ್ಪಂದ್ರ ಧರ್ಮದಲ್ಲಿ ಸಾಮರಸ್ಯವನ್ನ ಬೆಳೆಸುವುದರ ಜೊತೆ ಜೊತೆಗೆ ಏನಪ್ಪಂದ್ರ ಸಹಬಾಳ್ವೆಯನ್ನ ಮಾಡಬೇಕು ಎನ್ನುವುದನ್ನ ತಮ್ಮ ಬೋಧನೆಗಳ ಮುಖಾಂತರ ಅರಿವನ್ನ ಮೂಡಿಸಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು ನೋಡಿ ಅರ್ನಾಲ್ಡ್ ಟೈನ್ಬಿ ಅವರ ಪ್ರಕಾರ
भारत धर्म सहिष्णुते मानव जनांगद ऐलिगे कारणीभूत अभिप्रायव धार्मिक सहिष्णुत बोधस्थिति संबंध पट्टा यारे इतिहासकार अर्नाल्ड टायंबी भारत धर्म सहिष्णुते यावदर अभिवृद्धि अथवा यावदर प्रगति के कारण आगते मानव जनांगद ऐलिगे कारण आगते अंद्री ಎಷ್ಟು ಅರ್ಥಗರ್ಭಿತವಾದಂತ ವ್ಯಾಖ್ಯವನ್ನ ಅರ್ನಾಲ್ಡ್ ಟಾಯಂಬಿ ಅವರು ನೀಡಿದ್ದಾರೆ ಯಾಕಂದ್ರೆ ಭಾರತದಲ್ಲಿ ಇರುವಂತ ಪ್ರತಿಯೊಂದು ಧರ್ಮವೂ ಕೂಡ ಸಹಬಾಳ್ವೆಯಿಂದ ಏನಪ್ಪಾ ಅಂದ್ರೆ ಧಾರ್ಮಿಕ ಸಹಿಷ್ಣುತಾ ಮನೋಭಾವನೆಯಿಂದ ಹೊಂದಾಣಿಕೆಯಿಂದ ಜೀವನ ನಡೆಸುವುದರ ಜೊತೆಗೆ ಪ್ರತಿಯೊಂದು ಧರ್ಮದ ಅಭಿವೃದ್ಧಿಯ ಜೊತೆಗೆ ಪ್ರತಿಯೊಬ್ಬ ಸಮಾಜದಲ್ಲಿ ಇರುವಂತ ಪ್ರತಿಯೊಬ್ಬ ಮಾನವನ ಅಭಿವೃದ್ಧಿ ಕೂಡ ಆಗ್ತೈತೆ ಅನ್ನುವಂತ ಮಾತನ್ನ ಅರ್ನಾಲ್ಡ್ ಟಾಯಂಬಿ ಅವರು ವಿವರಿಸ್ಯಾರ ಅನ್ನೋದನ್ನ ನಾವಿಲ್ಲಿ ಗಮನಿಸೋಣ ಇನ್ನು ಮೂರನೇದಾಗಿ ಇತಿಹಾಸವು ಸ್ಫೂರ್ತಿಯ ಏನಾಗೈತೆ ಮೂಲವಾಗೈತೆ ನೋಡಿ ಇತಿಹಾಸವನ್ನ ಅಧ್ಯಯನ ಮಾಡುವುದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ಇತಿಹಾಸವನ್ನು ಓದುವಂತ ಪ್ರತಿಯೊಬ್ಬ ಏನಪ್ಪಾಂದ್ರೆ ವ್ಯಕ್ತಿಯಲ್ಲಿ ಕೂಡ ಸ್ಫೂರ್ತಿಯನ್ನ ನಾನು ಮತ್ತಷ್ಟು ಆಳವಾಗಿ ಅಧ್ಯಯನ ಮಾಡಬೇಕು ಮತ್ತಷ್ಟು ಹೊಸ ಹೊಸ ವಿಚಾರಗಳನ್ನು ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಬೇಕು ಎನ್ನುವಂತ ಆಸಕ್ತಿಯನ್ನು ಹುಟ್ಟಿಸುವಂತ ಮತ್ತೊಂದು ಮಹತ್ವದ ವಿಷಯ ಅಂಶ ಅಂದ್ರೆ ಇತಿಹಾಸಕ ಐತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು ಯಾಕಪ್ಪಂದ್ರೆ ಇತಿಹಾಸ ಮಾನವನ ಜೀವನದ ಒಂದು ಅನುಭವಗಳ ಸಾರ ಕೇವಲ ಗತಿಸಿದಂತ ಘಟನೆಗಳ ಬಗ್ಗೆ ಅಷ್ಟೇ ಅಲ್ಲನ ಸ್ವತಃ ಮಾನವನು ಅನುಭವಿಸಿದಂತ ಅನುಭವಗಳ ಸಾರ ಸಂಗ್ರಹ ಅದನ್ನು ಏನಪ್ಪಂದ್ರೆ ಕಾಲ್ಪನಿಕವಾಗಿ ಅನ್ನು ಓದುವುದಕ್ಕಿಂತ ನೈಜತೆಯಿಂದ ಇಂತ ಓದುವುದರಲ್ಲಿ ಬಹಳ ಮಹತ್ವ ಐತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು ಇತಿಹಾಸ ಮಹಾನ್ ವ್ಯಕ್ತಿಗಳು ನೀಡಿರುವಂತ ಸಾಧನೆಗಳ ಬಗ್ಗೆ ಜೀವನದ ಬಗ್ಗೆ ಅವರು ವಿವಿಧ ಕ್ಷೇತ್ರಗಳಿಗೆ ನೀಡಿದಂತ ಕೊಡುಗೆಗಳನ್ನು ನಾವು ಓದಿ ತಿಳಿಯುವುದರ ಜೊತೆ ಜೊತೆಗೆ ಏನಪ್ಪಂದ್ರೆ ನಾವು ಕೂಡ ಈ ದೇಶಕ್ಕೆ ಏನಾದರೂ ಕೊಡುಗೆಯನ್ನ ನೀಡುವಲ್ಲಿ ಸಹಾಯಕ ಆಗ್ತೀವಿ ಅನ್ನುವಂತ ಸ್ಫೂರ್ತಿಯನ್ನ ಏನಪ್ಪಂದ್ರೆ ಬಿತ್ತುವಂತ ಕೆಲಸವನ್ನ ಮೂಡಿಸುವಂತ ಕೆಲಸವನ್ನ ಇತಿಹಾಸ ಅಧ್ಯಯನ ಮಾಡ್ತೀವಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು ಯಾಕಪ್ಪಂದ್ರೆ ಇತಿಹಾಸದಲ್ಲಿ ಬರುವಂತ ಮಹಾನ್ ವ್ಯಕ್ತಿಗಳು ನೀಡಿರುವಂತ ಚಿಂತನೆಗಳು ಬೋಧನೆಗಳು ಅವರ ಜೀವನ ನಮಗೆ ಏನಪ್ಪಂದ್ರೆ ಮುಂಬರುವಂತ ಪೀಳಿಗೆಗೆ ಸ್ಫೂರ್ತಿದಾಯಕವಾಗಿ ನಾವು ಕೂಡ ದೇಶಕ್ಕೆ ಏನಾದರೂ ಕೊಡುಗೆಯನ್ನ ನೀಡಬೇಕು ಅನ್ನುವಂತ